ಹಾಯ್ ಗಾಯ್ಸ್, ವೆಲ್ಕಮ್ ಟು ಚಿಂತನ್ ಸೇವ್ಯೂಸ್. ನಾವಿವತ್ತು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬಂದಿದ್ದೇವೆ ಫ್ರೆಂಡ್ಸ್. ಅದು ಏನಂತ ಹೇಳಿದ್ರೆ ಕಾಂಟಿನೆಂಟಲ್ GT 535ಗೆ ಡ್ಯುಯಲ್ ಸೀಟ್ ಆರ್ಡರ್ ಮಾಡಿದ್ವಿ. ಸಹರಾಸೀಟ್ಸ್ ಹೈದರಾಬಾದಿಂದ. ಅಲ್ಲಿಂದ ಮೊನ್ನೆ ಆರ್ಡರ್ ಮಾಡಿದ್ವಿ, ಇವತ್ತು ಬಂದಿದೆ. ಅದನ್ನು ಅನ್ಬಾಕ್ಸ್ ಮಾಡೋಣ ಫ್ರೆಂಡ್ಸ್. ಬನ್ನಿ, ಒಳಗಡೆ ಸೀಟ್ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡೋಣ ಫ್ರೆಂಡ್ಸ್. ಸೀಟ್ನೊಂದಿಗೆ ನಿಮಗೆ ರೈನ್ ಕವರ್ ಕೊಟ್ಟಿದ್ದಾರೆ ನಮಗೆ ಅವರು. ಲೆದರ್ ಸೀಟ್ ಅಲ್ವಾ, ಅದಕ್ಕೆ ಒದ್ದೆ ಆಗಬಾರ್ದು ಅಂತೇಳಿ ರೈನ್ ಕವರ್ ಕೊಟ್ಟಿದ್ದಾರೆ ನೋಡಿ. ನಾವು ಇದು ಸ್ಪೆಷಲ್ ಆಗಿ ಆರ್ಡರ್ ಮಾಡಿರೋದು. ರೆಡ್ ಸ್ಟಿಚಿಂಗ್ ವಿತ್ ಬ್ಲ್ಯಾಕ್ ಸೀಟ್. ಇಲ್ಲಿ ನೋಡ್ಬೋದು, ಕೀ ಚೈನ್ ಕೊಟ್ಟಿದ್ದಾರೆ. ಹಾಗೆಯೇ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ನೋಡಿ ಅಲ್ಲಿಂದ. ಬನ್ನಿ, ಪ್ಲಾಸ್ಟಿಕನ್ನು ತೆಗೆಯೋಣ. ನೋಡಿ ಫ್ರೆಂಡ್ಸ್, ಸಹಾರಾ ಸೀಟ್ಸ್ನವರು ಫ್ರೀಯಾಗಿ ಈ ಸೀಟ್ ಆರ್ಡರ್ ಮಾಡಿರೋದಕ್ಕೆ ಕೀ ಚೈನ್ ಕೊಟ್ಟಿದ್ದಾರೆ. ಸ್ನೇಹಿತರೆ, ನೀವೆಲ್ಲ ಕಾತುರದಿಂದ ಕಾಯುವಂಥ ವಿಷಯ ಏನಂತ ಹೇಳಿದರೆ ಸೀಟನ್ನು ನೋಡೋದಕ್ಕೆ. ನೋಡಿ, ಬಹಳ ಚೆನ್ನಾಗಿದೆ ಸೀಟು. ರೆಡ್ ಥ್ರೆಡ್ಡಲ್ಲಿ ಡೈಮಂಡ್ ಕಟ್ ಇದು ಮಾಡಿದ್ದಾರೆ ಸ್ಟಿಚ್ಚಿಂಗ್. ಇಲ್ಲಿ ನೋಡಿ, ಸಹಾರದ ಸೀಟ್ಸ್ ಇದು ಟ್ಯಾಗ್ ಉಂಟು. ಫ್ರೆಂಡ್ಸ್, ಸೀಟ್ ನೋಡಿದ್ರಲ್ಲ, ಚೆನ್ನಾಗಿದೆ. ಇದನ್ನು ಗಾಡಿಗೆ ಫಿಟ್ ಮಾಡಿ ಹೇಗೆ ಕಾಣುತ್ತೆ ಅಂತ ನಾವು ತೋರಿಸ್ತೀವಿ. ಬನ್ನಿ ಫ್ರೆಂಡ್ಸ್, ಸಿಂಗಲ್ ಸೀಟನ್ನು ತೆಗೆದು ಡ್ಯುಯಲ್ ಸೀಟ್ ಹಾಕುವ. ಈಗ ಡ್ಯುಯಲ್ ಸೀಟ್ ಫಿಟ್ ಮಾಡ್ತಿದ್ದೇವೆ. ಫ್ರೆಂಡ್ಸ್, ಫಿಟ್ ಮಾಡಿ ಆಗಿದೆ. ಹೇಗೆ ಕಾಣಿಸುತ್ತೆ ಅಂತ ನೀವೇ ಹೇಳಬೇಕು.